ಚಿಕ್ಕಮಗಳೂರಿನಲ್ಲಿ ಪಾಕಿಸ್ತಾನ ಪರ ಹಾಡು ಹಾಕಿ ವೈರಲ್ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂಎಲ್ಸಿ ಸಿಟಿ ರವಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿಯ ಮುಸ್ಲಿಮರಿಗೆ ವಂದೇ ಮಾತರಂ ಹಾಡು ಕೇಳಿದರೆ ಸಂಕಟ ಆಗುತ್ತೆ, ಆದ್ರೆ ಪಾಕಿಸ್ತಾನದ ಪರ ಹಾಡನ್ನ ಕೇಳ್ತಾರೆ, ಹಾಕ್ತಾರೆ, ವೈರಲ್ ಮಾಡ್ತಾರೆ. ಈ ಮನೋಭಾವ, ಈ ಮನಸ್ಥಿತಿ ಹೇಗ್ ಬಂತು ಇವರಿಗೆಲ್ಲ ಅನ್ನುವಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಪಾಕ್ ಗೆದ್ದಾಗ ಸಂಭ್ರಮಿಸೋದು, ಪಟಾಕಿ ಸಿಡಿಸೋದು, ಪುಂಗಾನುಪುಂಗ ಮಾತಾಡೋ ಗೃಹ ಸಚಿವರಿಗೆ ಗೊತ್ತಾಗಲ್ವಾ ಇದೆಲ್ಲವೂ ಕೂಡ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿರೋ ಸಾಬ್ರುಗಳಿಗೆ, ಕೆಲವರಿಗೆ, ಎಲ್ಲರಿಗೂ ನಾನು ಹೇಳಲ್ಲ, ಒಂದೇ ಮಾತ್ರ ಹೇಳಕ್ ಸಂಕಟ ಇವರಿಗೆ. ತಾಯಿ ನಿನಗೆ ವಂದಿಸುವೆ ಅಂತ ಮಾತೃಭೂಮಿಗೆ ವಂದಿಸುವಂತ ಒಂದೇ ಮಾತ್ರ ಹೇಳೋದಕ್ಕೆ ಸಂಕಟ, ಪಾಕಿಸ್ತಾನದ ಹೇಳೋದಕ್ಕೆ ಸಂಭ್ರಮ. ಹಿಂಗಾಗೇನೆ ನಮ್ಗೆ ಅನುಮಾನ ಬರೋದು. ಈ ರೀತಿ ಮನೋಭಾವನೆ ಎಲ್ಲಿಂದ ಬಂತು? ಅದಕ್ಕೆ ಕಾರಣ ಏನು? ಎಲ್ಲಿ ಇವರೆಲ್ಲ ಟ್ರೈನಿಂಗ್ ಪಡೆದಿದ್ದಾರೆ? ಇದ್ರ ಹಿಂದ್ಗಡೆ ಏನಾದರೂ ವಿಶೇಷವಾದ್ದೇನಾದ್ರು ಇದೆಯಾ? ಅಲ್ಲಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಘೋಷಣೆ ಕೇಳಬರೋದು, ಪಾಕಿಸ್ತಾನ ಧ್ವಜ ಹಾರಿಸೋದು, ಪಾಕಿಸ್ತಾನ ಕ್ರಿಕೆಟ್ ಅಲ್ಲಿ ಗೆದ್ದಾಗ ಪಟಾಕಿ ಹೊಡೆಯೋದು, ಈಗ ಪಾಕಿಸ್ತಾನದ ಸೈನ್ಯಕ್ಕೆ ಉತ್ತೇಜನ ಕೊಡುವಂತ ಹಾಡನ್ನ ಇಲ್ಲಿ ಹಾಕಿ ಸವಾಲ್ ಹಾಕೋದು, ಇದೆಲ್ಲ ಐಸೋಲೇಟೆಡ್ ಇನ್ಸಿಡೆಂಟ್ ಅಂತ ಅನ್ಸಲ್ಲ. ಚಿಕ್ಕಮಗಳೂರಿನಲ್ಲಿ ಪಾಕಿಸ್ತಾನ ಪರ ಹಾಡು ಹಾಕಿ ವೈರಲ್ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂಎಲ್ಸಿ ಸಿಟಿ ರವಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿಯ ಮುಸ್ಲಿಮರಿಗೆ ವಂದೇ ಮಾತರಂ ಹಾಡು ಕೇಳಿದರೆ ಸಂಕಟ ಆಗುತ್ತೆ, ಆದ್ರೆ ಪಾಕಿಸ್ತಾನದ ಪರ ಹಾಡನ್ನ ಕೇಳ್ತಾರೆ, ಹಾಕ್ತಾರೆ, ವೈರಲ್ ಮಾಡ್ತಾರೆ. ಈ ಮನೋಭಾವ, ಈ ಮನಸ್ಥಿತಿ ಹೇಗ್ ಬಂತು ಇವರಿಗೆಲ್ಲ ಅನ್ನುವಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಪಾಕ್ ಗೆದ್ದಾಗ ಸಂಭ್ರಮಿಸೋದು, ಪಟಾಕಿ ಸಿಡಿಸೋದು, ಪುಂಗಾನುಪುಂಗ ಮಾತಾಡೋ ಗೃಹ ಸಚಿವರಿಗೆ ಗೊತ್ತಾಗಲ್ವಾ ಇದೆಲ್ಲವೂ ಕೂಡ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿರೋ ಸಾಬ್ರುಗಳಿಗೆ, ಕೆಲವರಿಗೆ, ಎಲ್ಲರಿಗೂ ನಾನು ಹೇಳಲ್ಲ, ಒಂದೇ ಮಾತ್ರ ಹೇಳಕ್ ಸಂಕಟ ಇವರಿಗೆ. ತಾಯಿ ನಿನಗೆ ವಂದಿಸುವೆ ಅಂತ ಮಾತೃಭೂಮಿಗೆ ವಂದಿಸುವಂತ ಒಂದೇ ಮಾತ್ರ ಹೇಳೋದಕ್ಕೆ ಸಂಕಟ, ಪಾಕಿಸ್ತಾನದ ಹೇಳೋದಕ್ಕೆ ಸಂಭ್ರಮ. ಹಿಂಗಾಗೇನೆ ನಮ್ಗೆ ಅನುಮಾನ ಬರೋದು. ಈ ರೀತಿ ಮನೋಭಾವನೆ ಎಲ್ಲಿಂದ ಬಂತು? ಅದಕ್ಕೆ ಕಾರಣ ಏನು? ಎಲ್ಲಿ ಇವರೆಲ್ಲ ಟ್ರೈನಿಂಗ್ ಪಡೆದಿದ್ದಾರೆ? ಇದ್ರ ಹಿಂದ್ಗಡೆ ಏನಾದರೂ ವಿಶೇಷವಾದ್ದೇನಾದ್ರು ಇದೆಯಾ? ಅಲ್ಲಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಘೋಷಣೆ ಕೇಳಬರೋದು, ಪಾಕಿಸ್ತಾನ ಧ್ವಜ ಹಾರಿಸೋದು, ಪಾಕಿಸ್ತಾನ ಕ್ರಿಕೆಟ್ ಅಲ್ಲಿ ಗೆದ್ದಾಗ ಪಟಾಕಿ ಹೊಡೆಯೋದು, ಈಗ ಪಾಕಿಸ್ತಾನದ ಸೈನ್ಯಕ್ಕೆ ಉತ್ತೇಜನ ಕೊಡುವಂತ ಹಾಡನ್ನ ಇಲ್ಲಿ ಹಾಕಿ ಸವಾಲ್ ಹಾಕೋದು, ಇದೆಲ್ಲ ಐಸೋಲೇಟೆಡ್ ಇನ್ಸಿಡೆಂಟ್ ಅಂತ ಅನ್ಸಲ್ಲ.